ನಿಮ್ಮಮ್ಮ ಈ ಮರ್ಯಾದೆ ಅನ್ನೋ ಅಸ್ತ್ರನಿಟ್ಕೊಂಡೆ ತಾನೇ ನನ್ನ ಜೀವನನ ಹೀಗ್ ಮಾಡಿತ್ತು. ಮತ್ತೆ ಅದೇ ಮರ್ಯಾದೆ ಅನ್ನೋ ಪ್ರಶ್ನೆನಿಟ್ಕೊಂಡು ಇನ್ನೊಬ್ಬರ ಜೀವನನ ಹಾಳು ಮಾಡೋದಕ್ಕೆ ನಾನ್ ಬಿಡಲ್ಲ. ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಕಂಪ್ಲೇಂಟ್ನ ನಾನು ಕೊಟ್ಟೇ ಕೊಡ್ತೀನಿ. ಅಣ್ಣ, ಅಮ್ಮ ಈ ತರ ಮಾಡ್ತಿಲ್ಲ ಅಂದ್ರು ನೀನ್ ಯಾಕೆ ನಮ್ಮ ಮಾತು ನಂಬ್ತಾ ಇಲ್ಲ? ಯಾಕೆ ಅಂದ್ರೆ ನಿನ್ನ ತಾಯಿಯ ಒರಿಜಿನಲ್ ಮುಖ ಏನು ಅನ್ನೋದು ನನಗೆ ಮಾತ್ರ ಗೊತ್ತು. ಅದಕ್ಕೆ ನಂಬ್ತಿಲ್ಲ ನಾನು. ಅವ್ರು ಮಾಡಿರೋ ತಪ್ಪಿಗೆ ನೋವು ಅನುಭವಿಸ್ತಾ ಇರೋದು ನಾನು. ಆ ನೋವು ಹೇಗಿರುತ್ತೆ ಅಂತ ನನಗೆ ಮಾತ್ರ ಗೊತ್ತು. ನಿಮಗೇನ್ ಗೊತ್ತು? ಏನ್ ಡ್ಯಾಡ್, ನಿಮ್ ಹೆಂಡತಿ ಬಗ್ಗೆ ಎಲ್ಲಾ ಗೊತ್ತು, ಚೆನ್ನಾಗ್ ಗೊತ್ತು ಅಂತ ಹೇಳ್ತಿದ್ದೀರಲ್ಲ, ನನ್ನ ಜೀವನದಲ್ಲಿ ಏನೆಲ್ಲ ಆಟ ಆಡಿದ್ರು ಅಂತ ಮರ್ತ್ಬಿಟ್ರಾ ನೀವು? ಬಾಳ್ ಬದುಕಬೇಕಾಗಿರೋ ಒಂದು ಹೆಣ್ಣಿನ ಜೀವನನ ಹಾಳು ಮಾಡಿದವರು, ನನ್ನ ಸಂತೋಷನ ಕಿತ್ಕೊಂಡವ್ರು ಇವರು. ಹಾಗಿದ್ಮೇಲೆ ಇವರು ಮತ್ತೆ ಅದನ್ನೇ ಮಾಡಿರ್ತಾರೆ. ನೋಡ್ ತಾರಕ್, ನಿನಗೆ ನೋವಾಗಿದೆ ಅಂತಾನೆ ನಾನು ಇಷ್ಟ ದಿನ ನಿನ್ ಪರವಾಗಿ ನಿಂತಿರೋದು. ನೀನ್ ಚೆನ್ನಾಗಿರ್ಲಿ ಅಂತಾನೆ ನಾನು ಇಷ್ಟೆಲ್ಲ ಪ್ರಯತ್ನ ಪಡ್ತಿರೋದು. ಆದ್ರೆ ನೀನೀಗ ಮಾಡ್ತಿದೀಯಲ್ಲ, ಅದು ತಪ್ಪು ಕಣು. ಪೊಲೀಸರ ಮುಂದೆ ಎಲ್ಲ ನಮ್ಮ ಕುಟುಂಬದ ಮರ್ಯಾದೆ ಹೋಗೋದು ನನಗಿಷ್ಟ ಇಲ್ಲ ಕಣು. ಇದೆಲ್ಲ ನಾವೇ ಸರಿ ಮಾಡ್ಕೊಳ್ತೀವಿ ಅಂತ ಹೇಳಿ ಕಳ್ಸು. ಸಾರಿ ಡ್ಯಾಡ್, ಪದೇ ಪದೇ ನನ್ನನ್ನ ಯಾಮಾರ್ಸೋದಿಕ್ಕೆ ಇಲ್ಲಿ ಯಾರಿಂದಾನೂ ಆಗಲ್ಲ. ನಾನ್ ಸುಮ್ಮನೆನೂ ಇರೋದಿಲ್ಲ. ಹೌದು, ಇಷ್ಟೆಲ್ಲ ನಿನ್ ತಾಯಿನೇ ಮಾಡಿದಾಳೆ ಅಂತ ಹೇಳ್ತಿದೀಯಲ್ಲ, ಅವಳೇ ಮಾಡಿದಾಳೆ ಅನ್ನೋದಕ್ಕೆ ನಿನ್ನ ಹತ್ರ ಏನಿದೆ ಆಧಾರ? ಆಧಾರ ನನ್ನ ಕೈಯಲ್ಲಿ ಇಲ್ದೇ ಇರ್ಬೋದು, ಆದ್ರೆ ನನ್ನ ಮನಸ್ಸಲ್ಲಿ ಇದೆಯಲ್ವಾ? ಯಾಕೆ ಸ್ವಲ್ಪದ ಮುಂಚೆನೆ ಅವಳು ಮನೆ ಬಿಟ್ಟೋಗಿರೋ ಖುಷಿಗೆ ನಿಮ್ಗೆಲ್ಲ ಸ್ವೀಟ್ಸ್ ಅನ್ಸ್ತಿದ್ರಲ್ಲ, ನೀವು ತಿಂದ್ರಿ ತಾನೆ? ತಿಂದಿಲ್ವಾ? ಈ ರೀತಿ ಎಲ್ಲ ಮಾತಾಡಿದ ಮೇಲೆ ಅವಳು ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಇವರೇ ಇರ್ತಾರೆ. ಅಯ್ಯೋ ಮಗಳೇ, ನಾನ್ ನಿನ್ನ ಇಲ್ಲಿ ಬಿಟ್ಟು ಹೋಗಿ ತಪ್ಪು ಮಾಡ್ಬಿಟ್ಟೆ ಕಣವ್ವ, ತಪ್ಪು ಮಾಡ್ಬಿಟ್ಟೆ. ಮದುವೆ ಮಂಟಪದಿಂದ ಹಂಗೆ ಊರಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಕಣವ್ವ, ತಪ್ಪು ಮಾಡ್ಬಿಟ್ಟೆ. ಇದನ್ನೇ ನಾನು ಬಡ್ಕೋತಾ ಇದ್ದಿದ್ದು. ಮದುವೆ ಮಂಟಪದಿಂದ ಹಾಗೆ ಅವಳನ್ನ ಕರ್ಕೊಂಡು ಹೋಗಿ ಅಂತ. ಅವಳನ್ನ ನೀನೇ ಇಲ್ಲಿ ಕಳ್ಸಿ ಈಗ ಕಣ್ಣೀರ್ ಹಾಕೋ ಡ್ರಾಮಾ ಮಾಡ್ತಾ ಇದ್ಯಾ? ರಾಜೇಶ್ವರಿ, ನೀನ್ ಸುಮ್ನೆ ಇರು. ಬೆಟ್ಟೆಯ ಸಮಾಧಾನ ಮಾಡ್ಕೋ. ಮಯೂರಿ ಎಲ್ಲೇ ಇದ್ರು ಹುಡ್ಕೋಣ. ಅವಳಿಗೇನು ತೊಂದರೆ ಆಗ್ದಿರೋ ಹಾಗೆ ನಾವು ನೋಡ್ಕೋತೀವಿ. ತಾರಕ್, ಕೊನೆಯದಾಗಿ ಬೇಡ್ಕೋತೀನಿ ಕಣೋ, ದಯವಿಟ್ಟು ಕಂಪ್ಲೇಂಟ್ ಕೊಡ್ಬೇಡು. ಚಂದ್ರು, ಯಾರ ಹತ್ರ ಬೇಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನ, ಹೋಗ್ ಕೊಡ್ಲಿ. ಅದೇನಾಗುತ್ತೋ ಆಗ್ಲಿ. ಈ ರಾಜೇಶ್ವರಿ ಎಲ್ಲಾನು ಫೇಸ್ ಮಾಡ್ತಾಳೆ.